ಅದ್ದೂರಿ ಕುಂಭಮೇಳ ಮತ್ತು ಡೊಳ್ಳು ಕುಣಿತದೊಂದಿಗೆ ರಾರಾಜಿಸಿದ ಕೌಜಿಗೇರಿ ಗ್ರಾಮದೇವಿ ಪುರಾಣ ಮಹಾಮಂಗಲ ಉತ್ಸವ. ಗದಗ ಜಿಲ್ಲಾ ರೋಣ ತಾಲೂಕಿನ ಕೌಜಿಗೇರಿ ಗ್ರಾಮದಲ್ಲಿ ಗ್ರಾಮದೇವಿ ಪುರಾಣ ಮಹಾಮಂಗಲೋತ್ಸವ ಹಾಗೂ ಕುಂಭಮೇಳ ಬಹಳ ಅದ್ದೂರಿಯಾಗಿ ನೆರವೇರಿತು. ಗ್ರಾಮವನ್ನ ಕಾಪಾಡುವ ಮಹಾತಾಯಿಯರೇ ಅಂತ ಕರೆಸಿಕೊಳ್ಳುವಂತಹ ದ್ಯಾವಮ್ಮ, ದುರ್ಗಮ್ಮ ಹಾಗೂ ಲಕ್ಕಮ್ಮ ದೇವಿಯರ 11 ದಿನಗಳ ಕಾಲ ಪುರಾಣ ಮಹಾಮಂಗಲೋತ್ಸವ ಹಾಗೂ ಪ್ರತಿದಿನವೂ ದೇವಿಯ ಪುರಾಣ ನೆರವೇರಿತು. ಶ್ರೀ ಲಕ್ಷ್ಮಣ ಶಾಸ್ತ್ರಿ ಹೂಗಾರ ಸವಡಿಯವರನ್ನ 11 ದಿನಗಳ ಕಾಲ ಪ್ರವಚನ ಮಾಡಿದರೆ, ಶ್ರೀ ಗುರು ಬಸಯ್ಯ ಅಜ್ಜನವರು ದೇವಿ ಪುರಾಣ ಮಠದ ಪುರಾಣ ಪಠಣ ಮಾಡಿದ್ರು. ಶ್ರೀ ಈರಪ್ಪ ಹೂಗಾರ್ ಪ್ರತಿ ದಿವಸ ತಬಲಾವನ್ನ ನುಡಿಸಿದ್ರು. ಪ್ರತಿದಿನವೂ ಕೂಡ ಪುರಾಣ ಮುಗಿದ ನಂತರ ಭಕ್ತಾದಿಗಳು ತಮ್ಮ ಸ್ವ ಇಚ್ಛೆಯಿಂದ ಪ್ರತಿದಿನವೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಇದ್ರು. ಹಾಗೂ ದಸರಾ ಹಬ್ಬದ ಕೊನೆಯ ದಿನ ಮಹಾಪ್ರಸಾದವು ಕೂಡ ಬಹಳ ವಿಜೃಂಭಣೆಯಿಂದ ನಡೆಯಿತು. ವಿಶೇಷವಾಗಿ ಹೋಳಿಗೆಯ ಊಟ ಎಲ್ಲ ಭಕ್ತಾದಿಗಳಿಗೆ ವಿಶೇಷವಾಗಿತ್ತು. ಗ್ರಾಮದ ಪ್ರತಿಯೊಬ್ಬರು ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಗೊಳಿಸಿತು. ವಿಶೇಷವಾಗಿ ಮಹಾಪ್ರಸಾದದ ಸಮಯದಲ್ಲಿ ತಾಟು ತೊಳೆಯುವ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಸ್ವ ಇಚ್ಛೆಯಿಂದ ಭಾಗವಹಿಸಿದ ತಾಯಂದಿರು ಕಾರ್ಯಶ್ಲಾಘನೀಯ. ಗ್ರಾಮದ ರಾಜಬೀದಿಯಲ್ಲಿ ದೇವಿಯ ಮೂರ್ತಿ ಮೆರವಣಿಗೆಯಲ್ಲಿ ಡೊಳ್ಳು ಬಾರಿಸುವ ಬಹಳ ಹುರುಪಿನಿಂದ ಡೊಳ್ಳು ಬಾರಿಸುವುದು ಗ್ರಾಮಸ್ಥರಿಗೆ ಬಹಳ ಮನೋರಂಜನವಾಗಿತ್ತು. ಕೌಜಿಗೇರಿ ರೋಣ ತಾಲೂಕಿನ ಗ್ರಾಮದ ಐತಿಹಾಸಿಕ ಸುಪ್ರಸಿದ್ಧ ಮಹಾಮಾಯೆ ದೇವಿಯ ಪಲ್ಲಕ್ಕಿ ಮಹೋತ್ಸವವು ಗುರುವಾರದಂದು ಸಾಯಂಕಾಲ 4 ಗಂಟೆಗೆ ನೆರೆದ ಸಾವಿರಾರು ಭಕ್ತಾದಿಗಳ ಜಯಘೋಷದೊಂದಿಗೆ ಅದ್ದೂರಿಯಾಗಿ ನೆರವೇರಿತು. ನೆರೆದ ಸಾವಿರಾರು ಭಕ್ತಾದಿಗಳ ಮಧ್ಯೆ ಸಾಗಿದ ಪಲ್ಲಕ್ಕಿ ಉತ್ಸವಕ್ಕೆ ಭಕ್ತಾದಿಗಳು ಉಡಿ ತುಂಬಿ ಬಾಳೆಹಣ್ಣು ಸಮರ್ಪಿಸಿ ಜಯಘೋಷ ಹಾಕಿ ಭಕ್ತಿ ಮೆರೆದರು. ಮಹಾನವಮಿ ಪ್ರಯುಕ್ತ ಶರನ್ನವರಾತ್ರಿ ಉತ್ಸವಗಳು 11 ದಿನಗಳ ಕಾಲ ಅತ್ಯಂತ ಸಡಗರ ಸಂಭ್ರಮದಿಂದ ಜರುಗಿತು. ಮಹಾಮಂಗಳದ ನಿಮಿತ್ತ ಗುರುವಾರದಂದು ಬೆಳಗಿನ ಜಾವದಿಂದ ದೇವಸ್ಥಾನದಲ್ಲಿ ಶ್ರೀದೇವಿಗೆ ವಿಶೇಷ ಅಭಿಷೇಕ, ಕುಂಕುಮಾರ್ಚನೆ ಹಾಗೂ ವಿವಿಧ ಪೂಜಾ ಕೈಂಕರ್ಯಗಳು ನೆರವೇರಿದವು. ಈ ಬಾರಿಯೂ ಕೂಡ ಪುರಾಣ ಮಹಾಮಂಗಲಕ್ಕೆ ಸುಮಾರು 101 ಮಹಿಳೆಯರು ಕುಂಭಮೇಳದಲ್ಲಿ ಭಾಗವಹಿಸಿ ಪಲ್ಲಕ್ಕಿಯಲ್ಲಿ ಮಹಾತಾಯಿ ದೇವಿಯ ಮೂರ್ತಿ ಮೆರವಣಿಗೆ ಉತ್ಸವಗಳು ಜರುಗಿದವು. ವಿಜಯದಶಮಿ ಅಂಗವಾಗಿ ಸಾಯಂಕಾಲ ಮಹಾದೇವಿ ಪಾದಗಟ್ಟಿ ಮೇಲೆ ಪಲ್ಲಕ್ಕಿ ಉತ್ಸವ ಇರಿಸಿ ದೇವಿಯ ಪೂಜೆ ಮಾಡಿ ಬನ್ನಿಯನ್ನ ಮುಡಿಯಲಾಯಿತು. ಹಾಗೂ ಪ್ರಥಮ ಬಾರಿಗೆ ದೇವಿಗೆ ಬನ್ನಿ ಸಮರ್ಪಿಸಿದ್ರು. ದೇವಸ್ಥಾನದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಅರ್ಚಕರು, ದೇವಸ್ಥಾನ ಆಡಳಿತ ಮಂಡಳಿಯವರು, ಕೌಜಿಗೇರಿ ಗ್ರಾಮದ ಎಲ್ಲ ಸದ್ಭಕ್ತರು ಸೇರಿ ಅದ್ದೂರಿಯಾಗಿ ಯಶಸ್ವಿಗೊಳಿಸಿದ್ರು. ವರದಿ ಅಂದಪ್ಪ ಎಂ.